ಒಂದಾನೊಂದು ಕಾಲದಲ್ಲಿ ಶಾಂತವಾದ ಅರಣ್ಯದಲ್ಲಿ ಲುಮಾ ಎಂಬ ಚಿಕ್ಕ ಹಕ್ಕಿ ವಾಸಿಸುತ್ತಿತ್ತು. ಪ್ರತಿ ಬೆಳಿಗ್ಗೆ ಲುಮಾ ಸಿಹಿ ಹಾಡುಗಳನ್ನು ಹಾಡುತ್ತಿತ್ತು, ಅವು ಅರಣ್ಯವನ್ನು ಸಂತೋಷದಿಂದ ತುಂಬಿಸಿದ್ದವು. ಒಂದು ದಿನ ಅವಳು ತುಂಬಾ ಕಡಲೆಕಾಯಿಗಳನ್ನು ಹೊರುವ ಹೋರಾಟ ಮಾಡುತ್ತಿದ್ದ ಅಳಿಲನ್ನು ಗಮನಿಸಿದಳು. ಅಳಿಲು ಜಾರಿ ಬಿದ್ದಿತು ಮತ್ತು ಕಡಲೆಕಾಯಿಗಳು ಎಲ್ಲೆಡೆ ಚೆಲ್ಲಿಹೋಯಿತು. ಲುಮಾ ಬೇಗನೆ ಕೆಳಗೆ ಹಾರಿಕೊಂಡು ಬಂದು ತನ್ನ ಚಿಕ್ಕ ಕೊಕ್ಕಿನಿಂದ ಅವುಗಳನ್ನು ಕೂಡಿಸಲು ಸಹಾಯ ಮಾಡಿತು. ಅಳಿಲು ಆಶ್ಚರ್ಯಗೊಂಡಿತು. ಧನ್ಯವಾದಗಳು ಚಿಕ್ಕ ಹಕ್ಕಿ, ನೀನು ತುಂಬಾ ದಯಾಳು, ಲುಮಾ ನಗುತ್ತಾ ಹೇಳಿತು. ನಾವು ನೆರೆಹೊರೆಯವರು, ಒಬ್ಬರಿಗೊಬ್ಬರು ಸಹಾಯ ಮಾಡಿದರೆ ಅರಣ್ಯ ಇನ್ನಷ್ಟು ಸಂತೋಷಕರವಾಗುತ್ತದೆ. ಕೆಲವು ದಿನಗಳ ನಂತರ ಒಂದು ಭಾರೀ ಬಿರುಗಾಳಿ ಅರಣ್ಯವನ್ನು ತಲ್ಲಣಿಸಿತು. ಲುಮಾದ ಗೂಡು ಬೀಳಲು ತಯಾರಾಗಿತ್ತು. ಅವಳ ಅಳಿಕೆಯನ್ನು ಕೇಳಿ ಅಳಿಲು ಮತ್ತು ಇತರ ಪ್ರಾಣಿಗಳು ಓಡಿಬಂದು ಕೊಂಬೆಗಳನ್ನು ಬಿಗಿಯಾಗಿ ಹಿಡಿದುಕೊಂಡರು, ಬಿರುಗಾಳಿ ಶಾಂತವಾಗುವ ತನಕ. ಆ ದಿನದಿಂದ ಎಲ್ಲಾ ಪ್ರಾಣಿಗಳು ಒಬ್ಬರನ್ನೊಬ್ಬರು ನೋಡಿಕೊಳ್ಳುವುದಾಗಿ ವಾಗ್ದಾನ ಮಾಡಿದರು. ಹೀಗಾಗಿ ಅರಣ್ಯವು ಸ್ನೇಹ ಮತ್ತು ಸಮರಸತೆಯಿಂದ ತುಂಬಿದ ಸ್ಥಳವಾಗಿ ಮಾರ್ಪಟ್ಟಿತು.